एससी एसटी समुदाय ಒಗ್ಗೂಡಿಸಲು ಸ್ವಾಮೀಜಿಗಳಿಂದ ಯತ್ನ ನಡೆಯತಾ ಇದೆ ಪಂಚಮಸಾಲಿ ಒಕ್ಕಲಿಗ ನಂತರ ಎಸ್ಸಿ ಎಸ್ಟಿ ಸ್ವಾಮೀಜಿಗಳಿಂದ ಸಭೆ ನಡೆದಿದೆ ಬೆಳಗಾವಿಯ ನಕ್ಷತ್ರ ಲಾಂಜ್ ಸಭಾಗೃಹದಲ್ಲಿ ಮೀಟಿಂಗ್ ನಡೆದಿದೆ ಅಂದ್ರೆ ಸ್ವಾಮೀಜಿಗಳು ಈಗ ಸಹಜವಾಗಿ ಚುನಾವಣೆ ಹತ್ರ ಬರ್ತಾ ಇದೆ ಆಯಾ ಸಮುದಾಯಗಳ ಸ್ವಾಮೀಜಿಗಳನ್ನ ಇಟ್ಕೊಳ್ಳೋದು ಸಭೆಗಳನ್ನು ಮಾಡೋದು ಆ ಸಮುದಾಯದ ವೋಟ್ ಬ್ಯಾಂಕ್ ಅನ್ನು ಭದ್ರ ಮಾಡ್ಕೊಳ್ಳೋದು ಪ್ಲಾನ್ ಇವೆಲ್ಲ ರಾಜಕೀಯ ಲೆಕ್ಕಾಚಾರ मन नोड़ ना पंचमसाल लिंगायत रणकहे मुलुगस बेलगावी जिले में शक्ति प्रदर्शन स्वामीजी बट अरे अलीर समुदाय ओलिके प्रयत्न नड़ीता है निरंतर इन वक्लीग समुदाय कूड़ा दुड मटद सभ्यू मे दलित समाज मठाधीश सभ्यार दलित समाज अनेक मुखंड कूड़ा कार्यक्रम भाग इन विधान परिषत् सदस्य लखन जारकिहोळी रूम भेटी को सदर्भली माजी सचिव रमेश जारकिहोळी कूड़ा हाजरदू और सन्मान अरे हिंदी उद्देश अस्टे राजकीयवादाचार अरे वो दाड़ेलू रमेश जारकिहोळी लखन मीटिंग अदर जो वाल्मीकि गुरुपीठद प्रसन्नानंदपुरी स्वामीजी भाग जलवादी पीठद बसव नागदेव स्वामीजी आमेल लंबाणी बंजारा पीठद सेवलाल स्वामीजी मैसूर ज्ञान प्रकाश स्वामीजी मादार चन्नय्य स्वामीजी सभी भाग अंदर तमदे लेक्काचार हाक अरे तम विरोधी पाय के टक्कर को प्लान भाला स्पष्ट गता है याकंतर इतचगे ना नोड़ताल अदरलू जाति लेक्काचार एस्ट जोर नड़ीता है अंत नोड़ अल एससी एसटी ओबीसी एल्ला समुदाय स्वामीजी कर्सी सन्मानवे चुनावे बेरे हत्र बरता है आया समुदाय वोट गिटू मतदार ओलिके मठाधीशर मूलक मठाधीशर हेगार अंतर इतचगे अल सहजवा चुनाव हत्र बंतु अंतर्रे चुनाव प्रचार सरकु अंत अरे इतचगे अदे पूर्वक बेलवण नड़ीता है वाल्मीकि प्रसन्नानंदपुरी श्री वाल्मीकि समुदाय सहजवा जारकिहोळी कुटुंब वाल्मीकि समुदाय अदरल हिड़ित साधिसबेकु आम दलित मतगळन्न तम्म क्षेत्रदल्लि गट्टि माड्कोळ्ळबेकु अंत प्लान हाकिद्दारे ना राज्यद्यंत एससी एसटी स्वामीजी एससी एसटी स्वाभिमानी ओकूट अंत माड्कोंडु नम्म एससी एसटीगळिगे ओंदु 25 बेडिकेगळन्नु इट्कोंडु राज्यद्यंत नावु जागृति माड्ता इद्दीवि अदरल्लि मोदलनेयदागि एससी एसटीगळिगे मीसलाति हेच्चळ आगतक्कंतद्दोंदु ಸರ್ಕಾರ ಮಾಡಿರೋದ್ರಿಂದ ಇನ್ನು 23 ಬೇಡಿಕೆಗಳು 24 ಬೇಡಿಕೆಗಳು ಬ್ಯಾಲೆನ್ಸ್ ಇದೆ ಹಾಗಾಗಿ ಆ ಬೇಡಿಕೆಗಳನ್ನೆಲ್ಲ ಈಡೇರಿಸಲಿಕ್ಕೋಸ್ಕರ 31 ಜಿಲ್ಲೆಗಳಲ್ಲಿ ನಾವು ಎಸ್ಸಿ ಎಸ್ಟಿಗಳು ಏಕೆ ಒಂದಾಗಬೇಕು ಯಾವ ದೃಷ್ಟಿಯಿಂದ ಒಂದಾಗಬೇಕು ಇವತ್ತಿನ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಆಶಯಗಳಲ್ಲಿ ನಮಗೆ ಏನೆಲ್ಲ ಆಗಿದೆ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲಾ ಸ್ವಾಮೀಜಿಗಳು ಬೆಳಗಾವಿಯಲ್ಲಿ ಒಂದು ಮುಖಂಡರ ಸಭೆಯನ್ನು ಕರೆದು ಎಲ್ಲ ಚರ್ಚೆ ಮಾಡಿ ಎಲ್ಲಾ ಸಮಾಜದ ಮುಖ್ಯಸ್ಥರು ಮತ್ತು ಎಲ್ಲಾ ಸಮಾಜದ ಪೂಜ್ಯ ಗುರುಗಳೆಲ್ಲ ಸೇರಿ इवत एस सी एस टी वो नमेल बेड़के दृष्टिया सभे कैदी आगे नम सौकार दर्शन तक आशीर्वाद तक औपचारिकवा भेटीमी और नैतिकवा सरकार ईनू प्रजाप्रभुत्वकाशलू वो नैतिकवा धैर्य इला नावेलू इडी राज्य जन मत निर्ते धैर्य बेड़ अंत और नैतिक शक्तिया आशीर्वादी हमण अंत ना बंदी एल आशीर्वादी बंद ना राज्यद्यंत ना सत्कार स्वामीजी अद्क मन बंद सत्कार मत के विषय मतलब अदे स्वामीजी आशीर्वाद निम्मेले सदा इतने निम्न जारकिहोळी कुटुंब निम्न समाज मेले या समाज स्वामी अंद एससी एसटी अटल अल अंद स्वामीजी बंद अद्क निम आशी नम आशीर्वाद अब ना आशीर्वाद पड़को मत दिन दिन मत मतलब बहिंग पड़स बर मुझे मिले नम्बर इलेक्षन बंदा आर तीन हब प्रचार इतने जन अली गुर्तार यार वाले केस यार जन तीर्मान
ಅದು ಭಾಷಣ ಮಾಡಿ ಬಂದು ಹೋದವ್ರು ತೀರ್ಮಾನ ಮಾಡಲ್ಲ. ಜನ ಅಲ್ಲಿ ಮತದಾರರು ತೀರ್ಮಾನ ಮಾಡ್ತಾರೆ, ಯಾರು ಒಳ್ಳೆಯವ್ರದಾರು, ಯಾರು ಕೆಟ್ಟವರು, ಯಾರು ನಾವು ಗೆಲ್ಲಿಸಿ ನಮ್ಗೆ ಒಳ್ಳೇದಾಗ್ತಂದು ಜನ ನಿರ್ಧಾರ ಮಾಡ್ತಾರೆ. ಜನರ ಆಶೀರ್ವಾದ ಮತರ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇದೆ. ಗೋಕಾಕ್ ಬಿಹಾರ, ಬೆಳಗಾವಿ ಬಿಹಾರ ಅಂತಂದ್ರೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ನೇರ ಸಂಪರ್ಕದಲ್ಲಿ. ಶ್ರೀಧರ್, ಬೆಳಗಾವಿ ಪ್ರತಿ ಬಾರಿ ಕೂಡ ಗಮನವನ್ನು ಸೆಳಿತಾ ಇರುತ್ತೆ, ಅದರಲ್ಲೂ ಜಾರಕಿಹೊಳಿ ಕುಟುಂಬ ಈ ಸ್ವಾಮೀಜಿಗಳ ಜೊತೆ ಸಭೆ ಮಾಡಿದ್ದು, ಇತ್ತೀಚೆಗೆ ಲಿಂಗಾಯತ ಪಂಚಮಸಾಲಿ ಏನು ಶಕ್ತಿ ಪ್ರದರ್ಶನ ಆಯಿತು, ಅದಕ್ಕೆ ಟಕ್ಕರ್ ಕೊಡೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆಯಾ ಅಂತ? ಖಂಡಿತವಾಗಿಯೂ ಪ್ರಭು, 2023 ಚುನಾವಣೆಯ ಗಮನದಲ್ಲಿಟ್ಕೊಂಡು ಈ ಒಂದು ಸಭೆ ನಡೆದಿರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಂದು ಬೆಳಗಾವಿಯಲ್ಲಿ SST ಸಮುದಾಯದ ಏನು ಮಠಾಧೀಶರಿದ್ದಾರೆ ಅವರು ಒಂದು ಸಭೆ ನಡೆಸ್ತಾರೆ. ಸಭೆಯ ಬಳಿಕ ಜಾರಕಿಹೊಳಿ ಸಹೋದರನ ಭೇಟಿಯಾಗುವಂಥದ್ದು, ಬೆಳಗಾವಿಯ ವಿದ್ಯಾನಗರದಲ್ಲಿರ್ತಕ್ಕಂಥ ಲಖನ್ ಜಾರಕಿಹೊಳಿ ಮನೆಗೆ ಒಂದು ಎಲ್ಲ ಶ್ರೀಗಳೇನಿದ್ದಾರೆ ಶ್ರೀಗಳು ಭೇಟಿಯಾಗ್ತಾರೆ. ರಮೇಶ್ ಜಾರಕಿಹೊಳಿ ಮತ್ತು ಲಖನ್ ಜಾರಕಿಹೊಳಿ ಜೊತೆ ಸುದೀರ್ಘವಾಗಿ ಒಂದು ಸಮಾಲೋಚನೆ ನಡೆಸ್ತಾರೆ. ಆದರೆ ಸಭೆಯಲ್ಲಿ ಏನು ಚರ್ಚೆ ಆಯಿತು ಅನ್ನೋಂಥ ವಿಚಾರವನ್ನು ಸ್ವಾಮೀಜಿಗಳಾಗಲಿ ಅಥವಾ ಜಾರಕಿಹೊಳಿ ಸಹೋದರಾಗಲಿ ಎಲ್ಲಿ ಕೂಡ ಅದನ್ನು ಬಹಿರಂಗಪಡಿಸಿಲ್ಲ. ಆದರೆ ಸ್ವಾಮೀಜಿಗಳು ಹೇಳೋ ಪ್ರಕಾರ ಇಷ್ಟೇ ಏನಂದರೆ, SST ಸಮುದಾಯದ ಎಲ್ಲ ಮಠಾಧೀಶರು ಒಂದಾಗಿದ್ದೇವೆ, ಎಲ್ಲ ಸಮುದಾಯವನ್ನು ಒಂದುಗೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಏನು ಸರ್ಕಾರ ಈಗಾಗಲೇ ಮೀಸಲಾತಿಯನ್ನು ಹೆಚ್ಚಳ ಮಾಡಿದೆ, ಇನ್ನು ಉಳಿದಂತೆ 24 ಬೇಡಿಕೆಗಳಿಗೂ ವಿಚಾರವನ್ನು ಮುಂದಿಟ್ಟುಕೊಂಡು ರಾಜ್ಯಾದ್ಯಂತ ಜನಜಾಗೃತಿ ಸಭೆಗಳನ್ನು ಮಾಡ್ತೇವೆ ಅನ್ನೋಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಅಂದರೆ ಎಲ್ಲೇ ಒಂದು ಕಡೆ ಯಾವ ರೀತಿ ಒಂದು ಪಂಚಮಸಾಲಿ ಸಮುದಾಯ ಮೀಸಲಾತಿಗಾಗಿ ಒಂದು ರಾಜ್ಯಾದ್ಯಂತ ಒಂದು ಸಮುದಾಯ ಏನು ಸಮಾವೇಶಗಳು ಮಾಡ್ತಾ ಇದ್ದೀವಿ, ಅದೇ ರೀತಿ SST ಸಮುದಾಯ ಏನು SST ಬರ್ತಕ್ಕಂಥ ಏನು ಎಲ್ಲ ಸಮುದಾಯದವರನ್ನು ಒಗ್ಗೂಡಿಸಿ ಒಂದು ಅಹಿಂದ ಸಮಾವೇಶ ಮಾಡುವಂಥ ಪ್ರಯತ್ನ ಇಲ್ಲಿ ಮುನ್ಸೂಚನೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇದು ಒಂದಾದರೆ, ಇನ್ನೊಂದು ಕಡೆ ಏನು ರಮೇಶ್ ಜಾರಕಿಹೊಳಿ ಸಚಿವ ಸ್ಥಾನ ಗಿಟ್ಟಿಸ್ಕೊಳ್ಳೋದಕ್ಕೆ ಮತ್ತು BJPಯಲ್ಲಿ ಮತ್ತೆ ತನ್ನ ಹಳೆ ಕದರನ್ನು ಪಡೆಯುವಂಥ ನಿಟ್ಟಿನಲ್ಲಿ ಒಂದು ಸಮುದಾಯದ ಬೆಂಬಲವನ್ನು ಇಲ್ಲಿ ಪಡೆಯುವಂಥ ಪ್ರಯತ್ನ ನಡೀತಿರ್ತಕ್ಕಂಥ ಬಹಳ ಸ್ಪಷ್ಟವಾಗಿ ಕಂಡುಬರ್ತಾ ಇದೆ. ಜೊತೆಗೆ ಇನ್ನೊಂದು ಏನು ನಿಪ್ಪಾಣಿಯಲ್ಲಿ ಸತೀಶ್ ಜಾರಕಿಹೊಳಿ ಹೇಳಿಕೆ ನೀಡಿದ್ರು, ಆ ಹೇಳಿಕೆ ನಂತರ ಸಾಕಷ್ಟು ಜನ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಜಾರಕಿಹೊಳಿ ಕುಟುಂಬದ ವಿರುದ್ಧ ತಿರುಗಿ ಬಿದ್ದಿದ್ರು. ಅಷ್ಟೇ ಅಲ್ಲದೆ ಎಂಕನ್ ಮಡಿಯಲ್ಲೇ ನಾನು ಹಿಂದೂ ಅನ್ನೋಂಥ ಕಾರ್ಯಕ್ರಮ ಕೂಡ ಒಂದು ಮಾಡಲಾಗಿತ್ತು. ಇದೆಲ್ಲದಕ್ಕೂ ಒಂದು ಉತ್ತರವನ್ನು ಕೊಡುವಂಥ, ಇದೆಲ್ಲದಕ್ಕೂ ಒಂದು ಸಂದೇಶವನ್ನು ರವಾನಿಸುವಂಥ ಪ್ರಯತ್ನ ಈ ಒಂದು ಮಠಾಧೀಶರಿಂದ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಏನು ಈ ಒಂದು ಬೆಳಗಾವಿಯಲ್ಲಿ ನಡೆದಂಥ ಮಠಾಧೀಶರಿನ ಸಭೆ ಆಗಿರ್ಬೋದು, ಜೊತೆಗೆ ಜಾರಕಿಹೊಳಿ ಸಹೋದರನ ಭೇಟಿ ಆಗಿರ್ತಕ್ಕಂಥಾಗಿರ್ಬೋದು, ಇದೆಲ್ಲವೂ ಕೂಡ ಅದರ ಒಂದು ಭಾಗ ಅಂತಲೇ ಹೇಳ್ಬೋದು. ಇದು ಒಂದು ಕಡೆ. ಆದರೆ ಇನ್ನೊಂದು ಕಡೆ ಏನು ಲಖನ್ ಜಾರಕಿಹೊಳಿ ಆಡಿದಂಥ ಮಾತುಗಳು ಭಾಳ ಸ್ಪಷ್ಟವಾಗಿದ್ದಾವೆ. ಸ್ವಾಮೀಜಿಗಳ ಜೊತೆ ನಾವು ಭಾಳಷ್ಟು ವಿಚಾರ ಚರ್ಚೆ ಮಾಡಿದ್ದೇವೆ, ಅದು ಯಾವುದನ್ನು ಕೂಡ ಬಹಿರಂಗಪಡಿಸೋದಿಲ್ಲ. ಜೊತೆಗೆ ಗೋಕಾಕ್ ಬಿಹಾರ್ ಅನ್ನೋಂಥವ್ರಿಗೆ, ಬೆಳಗಾವಿ ಬಿಹಾರ ಅನ್ನೋಂಥ ಮಾತನಾಡಿದವರಿಗೆ ತಿರುಗೇಟು ನೋಡುವಂಥ ಕೆಲಸ ಮಾಡಿದ್ದಾರೆ. ಅಂದರೆ ಪರೋಕ್ಷವಾಗಿ ಏನಂದರೆ ಏನು ಯತ್ನಾಳ ಆಗಿರ್ಬೋದು, ಏನು ಪಂಚಮಸಾಲಿ ಸಮಾವೇಶದ ವೇದಿಕೆ ಮೇಲೆ ನಿಂತ್ಕೊಂಡು ಮಾತನಾಡಿದಂಥ ನಾಯಕರಿಗೆ ಒಂದು ತಿರುಗೇಟು ನೋಡುವಂಥ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಏನು ಬೆಳಗಾವಿ ಬಿಹಾರ ಅನ್ನೋಂಥ ಹೇಳಿಕೆ ನೀಡುವ ಮೂಲಕ ಎಂಕನ್ಮಡಿ ಮತಕ್ಷೇತ್ರ ಬೆಳಗಾವಿ ಒಂದು ಭಾಗದಲ್ಲಿ ಬರುತ್ತೆ. ಹಾಗಾಗಿ ಅದನ್ನು ಗಮನದಲ್ಲಿಟ್ಕೊಂಡು ಏನು ಸತೀಶ್ ಜಾರಕಿಹೊಳಿ ವಿರುದ್ಧ ಏನೆಲ್ಲ ವಾಗ್ದಾಳಿ ನಡೆಸಿದಂಥ ಏನಿದ್ದಾರೆ ಅವರನ್ನು ಕೂಡ ಒಂದು ತಿರುಗೇಟು ನೀಡುವಂಥ ಕೆಲಸವನ್ನು ಮಾಡ್ತಾರೆ. ಚುನಾವಣೆ ಬಂದಂಥ 6 ತಿಂಗಳಂಥ ಸಂದರ್ಭದಲ್ಲಿ ಈ ರೀತಿಯ ಜಾರಕಿಹೊಳಿ ಕುಟುಂಬದ ವಿರುದ್ಧ ಒಂದು ಅಪಪ್ರಚಾರ ಮಾಡುವಂಥ ಕೆಲಸವನ್ನು ಮಾಡಲಾಗುತ್ತೆ. ಆದರೂ ಕೂಡ ಜಾರಕಿಹೊಳಿ ಕುಟುಂಬ ಆ ರೀತಿ ಇದ್ದರೆ ಇಲ್ಲಿವರೆಗೆ ಸತತವಾಗಿ ಗೆದ್ದು ಬರ್ತಿರಲಿಲ್ಲ ಅನ್ನೋಂಥ ಒಂದು ಮಾತನ್ನು ಕೂಡ ಹೇಳುವಂಥದ್ದು. ಜೊತೆಗೆ ಚುನಾವಣೆಯಲ್ಲಿ ಮತದಾರರು ತೀರ್ಮಾನ ಮಾಡ್ತಾರೆ ಅನ್ನೋಂಥ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಅಹಿಂದ ಸಮಾವೇಶ ಯಾವಾಗಿಂದ ಆರಂಭ ಆಗುತ್ತೆ ಅನ್ನೋಂಥ ಮಾಧ್ಯಮದ ಪ್ರಶ್ನೆಯೂ ಕೂಡ ಆ ಬಗ್ಗೆ ಚರ್ಚೆ ನಡೀತಾ ಇದೆ. ಇನ್ನು ಅಂತಿಮವಾಗಿ ಯಾವುದೇ ತೀರ್ಮಾನ ಆಗಿಲ್ಲ ಅಂತ ಮಾತನ್ನು ಕೂಡ ಒಂದು ಲಖನ್ ಜಾರಕಿಹೊಳಿ ಹೇಳಿರ್ತಕ್ಕಂಥದ್ದು. ಒಟ್ಟಿನಲ್ಲಿ 2023 ಚುನಾವಣೆಯಲ್ಲಿ ಅದು ಕಾಂಗ್ರೆಸ್ ಆಗಿರಲಿ BJP ಆಗಿರಲಿ ಅಲ್ಲಿ ಜಾರಕಿಹೊಳಿ ಸಹೋದರರು ಏನು ಭಾಳ ಪ್ರಾಮುಖ್ಯತೆ ಇದ್ದಾರೆ ಅನ್ನೋಂಥ ಒಂದು ಸಂದೇಶವನ್ನು ರವಾನಿಸುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ರಾಜ್ಯದಲ್ಲಿ SST ಸಮುದಾಯ ನನ್ನ ಬೆನ್ನಿಗೆ ಇದೆ ಅನ್ನೋಂಥ ಒಂದು ಸಂದೇಶನ ರವಾನಿಸುವಂಥ ಕೆಲಸ ಆಗ್ತಾ ಇದೆ. ಜೊತೆಗೆ ಆ ನಿಟ್ಟಿನಲ್ಲಿ ಒಂದು ಏನು ಒಂದು ಮಠಾಧೀಶರ ಸಮಾವೇಶನಿದೆ, ಒಕ್ಕಲಿಗರಾಯಿತು, ಜೊತೆಗೆ ಪಂಚಮಸಾಲಿ ಆಯಿತು, ಈಗ ಏನು SST. ಅಂದರೆ 2023 ಚುನಾವಣೆಯಲ್ಲಿ ಸ್ವಾಮೀಜಿಗಳು ಹೇಳೋ ಪ್ರಕಾರ ದಲಿತರು ಮುಖ್ಯಮಂತ್ರಿ ಆಗಬೇಕು, ಅಂದರೆ SST ಸಮುದಾಯದ ಮುಖ್ಯಮಂತ್ರಿ ಆಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಸಮುದಾಯದ ಜನರಿದ್ದಾರೆ. ಹಾಗಾಗಿ ಇವು 2023 ಚುನಾವಣೆಯಲ್ಲಿ SST ಸಮುದಾಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋಂಥ ಒಂದು ಸಂದೇಶವನ್ನು ರವಾನಿಸುವುದು ನೋಡಿದ್ರೆ, ಆದರೆ 2023 ಚುನಾವಣೆ ಇಟ್ಕೊಂಡು ಪಕ್ಷ ಸಂಘಟನೆ ಅಂದರೆ ಪಕ್ಷ ಸಂಘಟನೆ ಏನು ಒಂದು ಕಡೆ ರಾಜಕೀಯ ಪಕ್ಷಗಳು ಮಾಡ್ತದೋ ಆ ಪಕ್ಷ ಸಂಘಟನೆಯಲ್ಲಿ ಜಾರಕಿಹೊಳಿ ಸಹೋದರರ ಪಾತ್ರ ಭಾಳ ಪ್ರಮುಖವಾಗಿರುತ್ತೆ. ಯಾಕಂದರೆ ಅವ್ರ ಬೆನ್ನಿಗೆ ಒಂದು SST ಸಮುದಾಯ ಇದೆ, ಜೊತೆಗೆ ಎಲ್ಲ ವಿಧಾನಸಭಾ ಮತಕ್ಷೇತ್ರಗಳು ಕೂಡ ಈ ಒಂದು ಸಮುದಾಯದ ಮತದಾರರು ನಿರ್ಣಾಯಕರಾಗಿದ್ದಾರೆ ಅನ್ನೋಂಥ ಒಂದು ಸಂದೇಶವನ್ನು ರವಾನಿಸುವಂಥ ಕೆಲಸ ಕೂಡ ಆಗ್ತದೆ. ಯಾಕಂದರೆ ಪಂಚಮಸಾಲಿ ಸ್ವಾಮೀಜಿಗಳು ಹೋದಲೆಲ್ಲ ಹೇಳ್ತಿದ್ದಾರೆ ಈ ಒಂದು ಮತಕ್ಷೇತ್ರ ಪಂಚಮಸಾಲಿ ಸಮುದಾಯದ ಮತದಾರ ಹೆಚ್ಚಿನ ಸಂಖ್ಯೆಯಲ್ಲಿದೆ, ಹೀಗಾಗಿ ಪಂಚಮಸಾಲಿ ಸಮುದಾಯದವರನ್ನೇ ಆರಿಸಿ ತೆಗೆದುಕೊಂಡು ಬನ್ನಿ ಅನ್ನೋಂಥ ಮಾತನ್ನು ಹೇಳೋದಾಗಿರ್ಬೋದು, ಅಥವಾ ನಮ್ಮ ಮೀಸಲಾತಿಗೆ ಏನು ಬೆಂಬಲಿಸಿದರೆ ಮಾತ್ರ ನಾವು ನಿಮಗೆ ಬೆಂಬಲಿಸ್ತೀವಿ ಅನ್ನೋಂಥ ಒಂದು ಸಂದೇಶವನ್ನು ರವಾನಿಸುವಂತಾಗಿರ್ಬೋದು, ಅದಕ್ಕೆ ಒಂದು ಕೌಂಟರ್ ಕೊಡುವಂಥ ನಿಟ್ಟಿನಲ್ಲಿ ಒಂದು ಸ್ವಾಮೀಜಿಗಳ ಸಭೆ ಆಗಿರ್ಬೋದು, ಮುಂಬರುವ ದಿನಗಳಲ್ಲಿ ಏನು ಜನಜಾಗೃತಿ ಸಭೆಗಳನ್ನು ಮಾಡ್ತೀವಿ ಅಂತ ಹೇಳಿದರು. ಇದೆಲ್ಲವೂ ಕೂಡ ಅದರ
ಒಂದು ಭಾಗವಾಗಿದೆ ಅಂತಲೇ ಹೇಳಬಹುದು ಪ್ರಭು. ಥ್ಯಾಂಕ್ ಯು ಶ್ರೀಧರ್ ಮಾಹಿತಿಗಾಗಿ. ಈಗ ಜಾರಕಿಹೊಳಿ ಏನು ಪ್ಲಾನ್ ಏನಂತಂದರೆ, ವೈಯಕ್ತಿಕವಾದಂಥ ವರ್ಚಸ್ಸು ಪ್ರತಿಷ್ಠೆ, ನನಗೆ ಸಚಿವ ಸ್ಥಾನ ಇಲ್ಲದೇ ಇರ್ಬೋದು, ಆದರೆ ನನ್ನ ಹಿಂದೆ ಆ ಸಮುದಾಯದ ಬಲ ಇದೆ. ಮುಂದಿನ ಚುನಾವಣೆಗೆ ಒಂದು ಸಂದೇಶ ಅವರ ವಿರೋಧಿ ಪಾಳೆಯಕ್ಕೆ, ಬಿ ಜೆ ಪಿ ನಾಯಕರಿಗೆ, ಮತ್ತೆ ಯಾರು ಮೊನ್ನೆ ಬೆಳಗಾವಿಯಲ್ಲಿ ಸಮಾವೇಶಗಳನ್ನು ಮಾಡಿದರು, ಟಕ್ಕರ್ ಕೊಟ್ಟಿದ್ರು, ಅವ್ರಿಗೂ ಕೂಡ ಈಗ ಟಾಂಗ್ ಕೊಟ್ಟಿದ್ದಾರೆ.